ಮಾತಾಡ್ತಾರೆ. ಓಕೆ, ಈಗ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಚಿತ್ರದ ಹೀರೋ ನಮ್ಮೆಲ್ಲರ ಪ್ರೀತಿಯ ಡಾರ್ಲಿಂಗ್ ಕೃಷ್ಣ ಅವರು ದಿಲ್ಪಸಂದ್ ಚಿತ್ರದ ಬಗ್ಗೆ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ, ಅವರ ಪಾತ್ರದ ಬಗ್ಗೆ ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಈ ಇವೆಂಟಲ್ಲಿ ನಕ್ಕಿರೋ ಅಷ್ಟು ನಾನು ಯಾವ ಇವೆಂಟಲ್ಲಿ ನಕ್ಕಿಲ್ಲ, ಅಷ್ಟು ಮಜಾ ಕೊಡ್ತು. ಆ್ಯಂಡ್ ನನಗೆ ಫಸ್ಟ್ ಟೈಮ್ ಈ ಸ್ಕ್ರಿಪ್ಟು ಕೇಳಿದಾಗ ಶಿವತೇಜಸ್ ಅವರು ನನಗೇನು ನರೇಷನ್ ಕೊಟ್ಟರು, ಇದೇ ನಗು ನನಗೆ ಕಂಪ್ಲೀಟ್ ಒಂದು ಎರಡು ಅವರ್ ನರೇಷನಲ್ಲಿ ಇತ್ತು. ಅಷ್ಟು ಮಜಾ ಕೊಡ್ತು ನನಗೆ ಸ್ಕ್ರಿಪ್ಟು. ಇಮ್ಮಿಡಿಯೇಟಾಗಿ ಮಾಡೋಣ ಸರ್ ಮಜಾ ಇದೆ ಅಂತೆ. ಇದೇನು ಕಥೆ ಏನು ಅಷ್ಟೊಂದು ಚೆನ್ನಾಗಿದೆಯಾ ಗೊತ್ತಿಲ್ಲ, ಬಟ್ ನನಗೆ ಕೇಳಿದಾಗ ತುಂಬ ಮಜಾ ಕೊಡ್ತು ನನಗೆ. ಸೊ ಇಮ್ಮಿಡಿಯೇಟಾಗಿ ಮಾಡೋಣ ಸರ್, ತುಂಬ ಒಂದು ಮಜಾ ಇದೆ. ಇಲ್ಲ ನಾನು ಕೇಳಿದ್ರೆ ಇಷ್ಟಕ್ಕೆ ಓಕೆ ಅಂದ್ಬಿಟ್ರಿ, ಈಗ ಬಂದರು ಹಾಗೆ ಅಟ್ಲೀಸ್ಟ್ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿಲ್ವಲ್ಲ. ಇಲ್ಲ ಸರ್ ಏನೋ ಮಜಾ ಕೊಡ್ತು ನನಗೆ, ಮಾಡೋಣ ಈ ಸಿನಿಮಾ ಚೆನ್ನಾಗಿದೆ ಇದು ಅಂತ. ಸೊ ಆ ಥರದ್ದೊಂದು ಸಿನಿಮಾ ಇದು. ಈ ಎಮೋಷನ್ಸು ಏನು ನಾವು ಇವಾಗ ರಂಗಣ ರೂಪಿಸೋದು ಅಥವಾ ನಾವು ಅದು ಬಿಲ್ಡ್ ಆಗ್ತಾ ಇದ್ದು ಅದು ಆಮೇಲೆ ಲೇಟರ್ ಆನ್ ಬಿಲ್ಡ್ ಆಗಿದ್ದು, ಬಟ್ ಫಸ್ಟ್ ರೀಡಿಂಗಲ್ಲೇ ನನಗೆ ತುಂಬ ಖುಷಿ ಕೊಡ್ತು. ಆ್ಯಂಡ್ ಇವತ್ತು ಕೂಡ ಒಬ್ಬರು ಒಂದು 60-70 ವರ್ಷದವರು ಒಬ್ಬರು ನಮ್ಮ ತಾಯಿ ಫ್ರೆಂಡ್ ಒಬ್ರು ಫೋನ್ ಮಾಡಿ ನಿಮ್ಮ ದಿಲ್ಪಸಂದ್ ಟ್ರೈಲರ್ ನೋಡಿದೆ, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಮಕ್ಕಳು ಸೋಲ್ಬಾರ್ದು, ಮಕ್ಕಳು ಸೋತರೆ ತಂದೆ ತಾಯಿ ಸೋತಂಗೆ ಅಂತ ಒಂದು ಡೈಲಾಗ್ ಟ್ರೈಲರ್ ನೋಡಿದ ತಕ್ಷಣ ನನಗೆ ಕಣ್ಣ ನೀರು ಬಂದ್ಬಿಡುತ್ತಪ್ಪ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಸೊ ಆ ಥರದೊಂದು ಕಂಟೆಂಟ್ ಇರೋಂಥ ಆ ಸಿನಿಮಾ. ಸೊ ತುಂಬ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟು ನಿಮಗೆ ಅಷ್ಟೇ ಎಮೋಷನಲ್ ಮಾಡುವಂಥ ಒಂದು ಚಿತ್ರ. ಸೊ ಭಾಳ ಖುಷಿ ಇದೆ ಈ ಚಿತ್ರ ಮಾಡಿದ್ದು. ಆ್ಯಂಡ್ ಸೆನ್ಸಾರ್ ರಿಪೋರ್ಟ್ ಅವ್ರೇನು ಹೇಳಿದ್ರು ಆ ರಿಪೋರ್ಟ್ ನನಗೂ ಬಂತು, ಸಾಕಷ್ಟು ಜನ ನನಗೂ ಕಾಲ್ ಮಾಡಿದ್ರು ತುಂಬ ಚೆನ್ನಾಗಿದೆ ಸಿನಿಮಾ ಅಂತ. ಸೊ ನಮಗೆ ಅದೇ ಖುಷಿ ಆಗುತ್ತೆ. ಫಸ್ಟ್ ಸೆನ್ಸರ್ ಆಗ್ತಿದ್ದಂಗೆ ಅಲ್ಲಿಂದ ಕಾಲ್ ಬಂದ್ಬಿಡುತ್ತೆ ನಮಗೆ, ಈ ಸಿನಿಮಾ ಹೇಗಿದೆ. ಕೆಲವೊಂದು ಸಿನಿಮಾಗಳು ಸರ್ ನೋಡಿದ್ವಿ ಸುಮಾರಾಗಿದೆ ಸರ್ ಅಂತ ಹೇಳ್ಬಿಡ್ತಾರೆ ನಮ್ಮ ಸಿನಿಮಾಗಳನ್ನೇ. ಬಟ್ ಈ ಸಿನಿಮಾಗೆ ತುಂಬ ಒಂದು ಪಾಸಿಟಿವ್ ಒಂದು ರಿಪೋರ್ಟ್ ಬಂದಿರೋದು ತುಂಬ ಖುಷಿ ಇದೆ. ಆ್ಯಂಡ್ ಶಿವತೇಜ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಅಂತ ಒಂದು ಒಳ್ಳೆ ಕಥೆನ ಮಾಡಿರೋದಕ್ಕೆ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಕೂಡ, ಒಬ್ಬರು ಪ್ರೊಡ್ಯೂಸರು ಡೈರೆಕ್ಟರ್ ಆದರೆ ಒಂದು ಇನ್ನೊಬ್ಬ ಡೈರೆಕ್ಟರ್ಗೆ ಕಂಪ್ಲೀಟ್ ಏನೇನು ಬೇಕು ಎಲ್ಲೂ ಕಾಂಪ್ರಮೈಸ್ ಆಗ್ತಾನೆ. ಅವರೇ ಬಹುಶಃ ಒಂದು 4-5 ದಿನ ಎಕ್ಸ್ಟ್ರಾ ಶೂಟ್ ಮಾಡಿಸಿದ್ದಾರೆ ಸರ್, ಇಲ್ಲ ಅದು ಸ್ವಲ್ಪ ಯಾಕೋ ಕಮ್ಮಿ ಬಂದ್ಬಿಡ್ತು, ಇನ್ನೊಂದು ಸ್ವಲ್ಪ ರಿಚ್ ಮಾಡೋದ ಅಂತ. ಸೊ ಆ ಥರ ಆಗೋದು ತುಂಬ ಅಪರೂಪ ರೀಶೂಟ್ ಮಾಡೋದು. ಸೊ 4-5 ದಿನ ಎಕ್ಸ್ಟ್ರಾ ಶೂಟ್ಗಳು ಮಾಡಿ ಎಲ್ಲೂ ಕಾಂಪ್ರಮೈಸ್ ಆಗಲಿಲ್ಲ. ಸೊ ನಿಮ್ಮ ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಕಲರ್ಫುಲ್ ಆಗಿದೆ. ಆ್ಯಂಡ್ ಆ ಕಲರ್ಸ್ಗೆ ಕಾರಣ ನಿಶ್ವಿಕಾ ಅವರು ಮತ್ತು ಮೇಘಾ ಅವರು. ಏನು ನಾವೆಲ್ಲ ಸಿನಿಮಾದಲ್ಲಿ ಮಾಡ್ತಾನೆ ಇರ್ತೀವಿ, ಬಟ್ ಅಷ್ಟು ಚೆನ್ನಾಗಿ ಕಾಣ ಇವರಿಬ್ರು ಅಷ್ಟು ಚೆನ್ನಾಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ ವಿಜುವಲ್. ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಇಲ್ಲ ಇಲ್ಲ ಫ್ಲರ್ಟ್ ಏನ್ ಮಾಡಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ರೆ ನಿಜ ಹೇಳಿದ್ದು. ಇಲ್ಲ ಏನ್ ಗೊತ್ತಾ, ಕಲರ್ ಓಕೆ ಎಷ್ಟು ಅದ್ಭುತವಾಗಿ ಆ ಕಲರ್ ನ ಕ್ಯಾರಿ ಮಾಡ್ಬೇಕಲ್ಲ, ಅದು ಆರ್ಟಿಸ್ಟ್ ಅಷ್ಟು ಮುದ್ದಾಗಿರೋ ಆರ್ಟಿಸ್ಟ್. ಆ್ಯಂಡ್ ಅಜಯ್ ಅವರು ನಮ್ಮ ಜೊತೆ ಈ ಸಿನಿಮಾದಲ್ಲಿ ಬಂದು ಒಂದು ಇಂಪಾರ್ಟೆಂಟ್ ಕ್ಯಾಮಿಯೋ ಏನು ಪ್ಲೇ ಮಾಡಿದ್ದಾರೆ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡೋದು ಭಾಳ ಖುಷಿ ನಮ್ಗೆ. ಜನರಲ್ಲೂ ಭಾಳ ಅಂದರೆ ಭಾಳ ಎಂಜಾಯ್ ಮಾಡಿದ್ವಿ. ಮತ್ತು ಒಂದು ಫ್ರೆಂಡ್ ಆಗಿ ಅವಾಗಿಂದನು ನಮಗೆ ಒಂದು ಕಂಟಿನ್ಯೂ ಆಗಿ ಐ ಥಿಂಕ್ ಜಾನ್ಜನಲ್ಲಿ ಸ್ಟಾರ್ಟ್ ಆಗಿತ್ತು ಇಲ್ಲಿ ತನಕನು. ಆ್ಯಂಡ್ ನನ್ನ ಲವ್ ಮಾಕ್ಟಿಲ್ ಚಿತ್ರ ಬಂದು ರಿಲೀಸ್ ಆದಾಗ ಫಸ್ಟ್ ಕಾಲ್ ಬಂದಿದ್ದೆ ನನಗೆ ಅಜಯ್ ಅವ್ರದ್ದು ಇಂಡಸ್ಟ್ರಿಯಿಂದ. ಸೊ ಅವ್ರು ಬಹುಶಃ ಒಂದು 1/2 ಗಂಟೆ ತುಂಬ ಎಮೋಷನಲ್ ಆಗಿ ಮಾತಾಡಿದ್ರು ಆ ಫಿಲಮ್ ಬಗ್ಗೆ. ಇನ್ನೂ ಆವಾಗ ಆ ರೇಂಜ್ಗೆ ಇನ್ನೂ ಸಿನಿಮಾ ಪಿಕಪ್ ಆಗಿಲ್ಲ, ಐ ತಿಂಕ್ ಫಸ್ಟ್ ವೀಕ ಸೆಕೆಂಡ್ ವೀಕಲ್ಲಿ ಇದ್ದಾಗ ನೋಡಿದವರು ತುಂಬ ಅಂದರೆ ತುಂಬ ಖುಷಿಯಾಗಿ ಒಂದು 1/2 ಗಂಟೆ ಮಾತಾಡಿದ್ರು, ನನಗೆ ಇನ್ನೂ ನೆನಪಿದೆ. ಯಾಕಂದರೆ ಆ ಜೆನ್ಯೂನಿಟಿ ಅದನ್ನು ಇಷ್ಟಪಟ್ಟು ಅದನ್ನು ಅಷ್ಟು ಅಪ್ರಿಷಿಯೇಟ್ ಮಾಡಿ ಆ ಸಿನಿಮಾ ಬಗ್ಗೆ ಮಾತಾಡಿದ್ದು ನನಗೆ ತುಂಬ ಒಂದು ಒಂದು ಒಳ್ಳೆ ಸಪೋರ್ಟ್ ಅವೆಲ್ಲ. ಥ್ಯಾಂಕ್ ಯು ಫಾರ್ ಬೀಯಿಂಗ್ ಜೆನ್ಯೂನ್ ಆ್ಯಸ್ ಆಲ್ವೇಸ್. ಆ್ಯಂಡ್ ಈ ಚಿತ್ರದಲ್ಲೂ ಕತೆ ಏನು ಕೇಳಿ ಹಂಗೆ ಬರಲ್ಲ, ಸುಮ್ಮನೆ ಬಂದು ಮಾಡ್ತೀನಿ ಅಂತ ಯಾರು ಹೇಳಲ್ಲ. ಸೊ ಆ ಪ್ರೀತಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮಿಲನ ಅವರು ಬಂದಿದ್ದಾರೆ.
ಪಾಪ ಬಹಳ ಟಯರ್ಡ್ ಆಗೋಗಿದ್ರು ನಿನ್ನೆ ಫಂಕ್ಷನ್ ಎಲ್ಲ. ಇಲ್ಲೂ ಅವ್ರ ಬಗ್ಗೆ ಚಿಂತೆ ಅಲ್ಲ, ಬಟ್ ಬಂದ್ರಲ್ಲ ಖುಷಿ. ಥ್ಯಾಂಕ್ ಯು ಮಿಲನ. ನಾಳೆ ಪ್ರೆಸ್ ಮೀಟ್ ಇದೆ, ಆಲ್ ದಿ ಬೆಸ್ಟ್ ಅವ್ರಿಗೂ ಕೂಡ. ನನ್ನ ಅಪೋಸಿಟ್ ಫಿಲಮ್ ಬರ್ತಾ ಇದ್ದಾರೆ. ಸೊ ನವಂಬರ್ 11 ಅವರು ನಮ್ಮ ಏನೋ ಕಾಂಪಿಟೇಷನ್ ಕೊಡೋಕ್ಕೆ ಮನೇಲೆ ದುಷ್ಮನ್ ಕಹಾ ಅಂದ್ರೆ ಮನೇಲೆ ಅವ್ರ ಆರ್ ಫಿಲಮ್ ಅಲ್ಲಿ ಎದುರಿಸಕ್ ಬರ್ತಾ ಇದಾರೆ ನಮ್ಮ. ನಾವ್ ಪ್ರೀತಿ ಸರ್, ನಾವ್ ನಮ್ದು ಯಾವತ್ತಿದ್ರು ಪ್ರೀತಿ ಹಂಚೋದು. ಅವ್ರು ಹಂಗ ಮನೇಲೂ ಎದುರಿಸ್ತಾ ಇರ್ತಾರೆ, ಸಿನಿ ಥಿಯೇಟರ್ ಎದುರಿಸಕ್ ಬರ್ತಾ ಇದಾರೆ. ಬಟ್ ನಮ್ಮ ಮನೇಲೂ ಪ್ರೀತಿ ಕೊಡ್ತಾ ಇರ್ತೀವಿ, ಥಿಯೇಟರ್ಲ್ಲೂ ಪ್ರೀತಿ ಕೊಡ್ತೀವಿ. ಅಲ್ಲ ಬಟ್ ನಂದು ಓಕೆ, ನಮ್ ಡೈರೆಕ್ಟರ್ ಅಷ್ಟು ಸಿಚುವೇಶನ್ ಇಲ್ಲ. ಬಟ್ ನಮ್ ಡೈರೆಕ್ಟರ್ ಸಿಚುವೇಶನ್ ಚಿಂತಾಜನಕವಾಗಿದೆ. ಇಲ್ಲೆಲ್ಲಕ್ಕಿಂತ ಮಜಾ ಏನಂದ್ರೆ ಬೇಗ ನಿಜ ಆಗೋದು ಅಲ್ವೋ, ನಿಜ ಆಗೋದು. ಶಿ ವಾಂಟ್ಸ್ ಟು ಪ್ರೂವ್ ಇಟ್. ಏನ್ ಏನ್ ಅಷ್ಟು ಕೋಪ ಅವ್ರ ಮೇಲೆ? ಕೋಪ ಅಲ್ಲ, ನಿಜ ಸತ್ಯ. ಒಪ್ಕೊಳ್ಳಿಂದಷ್ಟು ನಿಮ್ದೊಂದ್ ಎರಡು ಆಗುತ್ತೆ ಸರ್ ಅಂದ್ರು. ಇಲ್ಲ ಸರ್, ಒಂದ್ 4 ಸೀಟ್ ಆಗ್ಬೋದಷ್ಟೇ. ಅವ್ರದು ಕೇಳಿ, ಅವ್ರ ನೀವ್ ಕರ್ಸಿದ್ರೆ ಸಿನಿಮಾಗೆ ಎಷ್ಟು ರೋಲ್ ಆಗುತ್ತೆ? ಮಕ್ಕಳೇ, ನಾನು ಒಂದಷ್ಟು ಆನ್ಸರ್ ಕೊಡ್ತಾ ಇದೀನಿ. ನೀವೇ ಒಪ್ಕೊಳ್ಳಿಲ್ಲ ಸರ್ ನೀವು. ಬರ್ದಿಟ್ಕೊಳ್ಳಿ 100 days ಸಕ್ಸಸ್ ಮೀಟಲ್ಲು ಆ ಹುಡುಗಿ ಅದೇ ಪಾತ್ರ ಹೇಳ್ತಾರೆ. ಬೇಕಾದ್ರೆ ಹೇಳಿ ನೋಡ್ಕೊಳ್ಳಿ. ನನಗಂತೂ ನಕ್ಕು ನಕ್ಕು ತುಂಬಾ ಹೊಟ್ಟೆ ನೋಡ್ಬಿಡ್ತೀನಿ. ಸೊ ನೀವೆಲ್ಲ ಎಂಜಾಯ್ ಮಾಡ್ತಾ ಇದ್ರಿ ಇವೆಂಟ್. ಐ ಥಿಂಕ್ ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಡೆಫಿನೆಟ್ಲಿ ಎಲ್ಲರೂ ಎಂಟರ್ಟೈನ್ ಮಾಡ್ತೀವಿ. ಯಾಕಂದ್ರೆ ನಾನು ಸಿನಿಮಾಗಳು ಒಪ್ಕೊಳ್ಳೋವಾಗ ನನಗೆ ಮುಖ್ಯ ಉದ್ದೇಶ ತುಂಬ ನಗಿಸ್ಬೇಕು ಆಡಿಯನ್ಸ್ನ ಅಂತ. ಸೊ ನಿಮಗೆ ಎಲ್ಲ ಪ್ರೀವಿಯಸ್ ಫಿಲಮ್ ಆಗ್ಬೋದು, ಲವ್ ಮಕ್ಕಳು ಆಗ್ಬೋದು, ಲವ್ ಮಕ್ಕಳು ಆಗ್ಬೋದು, ಲಕ್ಕಿ ಮ್ಯಾನ್ ಆಗ್ಬೋದು, ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಕೊಟ್ಟು ಅಷ್ಟು ಎಮೋಷ್ನಲ್ ಮಾಡೋಂಥ ಒಂದು ಪ್ರಯತ್ನ ಇದೆ. ಸೊ ಇದು ಕೂಡ ತುಂಬ ಎಂಟರ್ಟೈನ್ಮೆಂಟ್ಗೆ ಏನು ಮೋಸ ಇರಲ್ಲ, ಡಬಲ್ ಎಂಟರ್ಟೈನ್ಮೆಂಟ್ ಇರುತ್ತೆ ಅಷ್ಟೇ. ಒಳ್ಳೆಯ ಮೆಸೇಜ್ ಕೂಡ ಇದೆ. ಸೂಪರ್. ಸೊ ಕೃಷ್ಣ ಅವರು ಯಾವಾಗಲೂ ಹೇಳೋ ಹಾಗೆ ಬಂದು ಸಿನಿಮಾ ನೋಡೋಂಥ ಆಡಿಯನ್ಸ್ಗೆ ಫುಲ್ ಎಂಟರ್ಟೈನ್ಮೆಂಟ್ ಸಿಗಬೇಕು ಅಂತ ಹೇಳಿ. ಸೊ ಆ ಎಂಟರ್ಟೈನ್ಮೆಂಟು ಒಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋಂಥ ಮೆಸೇಜ್ ಜೊತೆ, ಸಿಕ್ಕಾಪುಟೆ ಲವ್ಲಿ ಕಲರ್ಸ್ ಜೊತೆ ದಿಲ್ಪಸಂದ್ ಇದೆ 11 ಬಿಡುಗಡೆ ಆಗ್ತದೆ ಎಲ್ಲ ಚಿತ್ರಮಂದಿರಗಳಲ್ಲೂ. ದಯಮಾಡಿ ಸಿನಿಮಾನ ನೋಡಿ ಎಂಜಾಯ್ ಮಾಡಿ ಹರಸಿ ಅಂತ ಹೇಳ್ತಾ, ವಿಲ್ ಹ್ಯಾವ್ ಅ ಫೋಟೋ ಆಪರ್ಚುನಿಟಿ ವಿತ್ ದ ಫುಲ್ ಟೀಮ್ನ ಜೊತೆ ಒಂದು ಫೋಟೋ ಆಪರ್ಚುನಿಟಿ.